ಹಲೋ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಇಂಡಿಯಾ ಫಸ್ಟ್. ನಾನು ರಕ್ಷತ್ ಶೆಟ್ಟಿ. ಈಗ ಹೆಡ್ಲೈನ್ಸ್. ಫ್ಲೈಟ್ ಟಿಕೆಟ್ ಬುಕ್ ಆಗುತ್ತೆ, ಕ್ಯಾನ್ಸಲ್ ಆಗುತ್ತೆ, ಇದು ಪ್ರಜ್ವಲ್ ಆಡ್ತಾ ಇರೋ ಕಣ್ಣಾಮುಚ್ಚಾಲೆ. ಆದರೆ ಮ್ಯೂನಿಸ್ನಿಂದ ಟಿಕೆಟ್ ಬುಕ್ ಮಾಡಿರೋ ಪ್ರಜ್ವಲ್ ನಸುಕಿನಲ್ಲಿ ಲ್ಯಾಂಡ್ ಆಗ್ತಾರೆ ಅನ್ನೋ ಸುದ್ದಿ ಕೂಡ ಇದೆ. ಆದರೆ ಪ್ರಜ್ವಲ್ ಎಲ್ಲಪ್ಪ ಅನ್ನೋ ಮಾತಿಗೆ GTDಗೂ ಗೊತ್ತಿಲ್ಲ ಅನ್ನೋ ಉತ್ತರ. ಈ ಪೆನ್ ಡ್ರೈವ್ ಕೇಸ್ನಲ್ಲಿ ಫಸ್ಟ್ ಟೈಮ್ ನೈಟ್ ಬೀಟ್ ಮಾಡಿದೆ. ಬೆಳಗಿನ ಹೊತ್ತು 3:30 18 ಕಡೆ ಡೋರ್ ಬೆಲ್ ಬಾರಿಸಿದ SIT ಪೆನ್ ಡ್ರೈವ್ ಹಂಚಿಕೆಯ ಮೂಲಕ್ಕೆ ಬೇಲಿ ಹಾಕಿದೆ. ಹಾಸನದ ತಾಲೂಕುಗಳನ್ನು ಜಾಲಾಡಿದ್ದು, ಕೈಗೆ ಸಿಕ್ಕ ಐಫೋನ್ ಒಂದು ಕೇಸ್ಗೆ ಟ್ವಿಸ್ಟ್ ಕೊಟ್ಟಿದೆ. 6 ಕ್ಷೇತ್ರ, 16 ಆತಂಕ. 3 ಕ್ಷೇತ್ರವಂತೂ ಬಂಡಾಯದ ಕುಲುಮೆಯಾಗಿಸಿದೆ. ನೈಋತ್ಯ ಶಿಕ್ಷಕರ ಕ್ಷೇತ್ರದಲ್ಲಿ ಭೋಜೇಗೌಡರಿಗೆ ಹರೀಶ್ ಆಚಾರ್ಯ ಬಿಸಿ ಮುಟ್ಟಿಸ್ತಾ ಇದ್ದಾರೆ. ನೈಋತ್ಯ ಪದವೀಧರ ಕ್ಷೇತ್ರಕ್ಕಾಗಿ ರಘುಪತಿ ಭಟ್ ಸಿಡಿದೆದಿದ್ರೆ, ದಕ್ಷಿಣ ಶಿಕ್ಷಕರ ಕ್ಷೇತ್ರದಲ್ಲಿ ದಳ ಡಬಲ್ ದಂಗೆ ಎದುರಿಸ್ತಾ ಇದೆ. ಅದೇನ್ ಕತೆನೋ ಏನೋ, ಹುಬ್ಬಳ್ಳಿಯಲ್ಲಿ ಪ್ರೀತಿಯ ಕಾರಣಕ್ಕಾಗಿ ಮತ್ತೊಬ್ಬ ಯುವತಿಯ ಭೀಕರ ಹತ್ಯೆಯಾಗಿದೆ. ಬೆಳ್ಳಂಬೆಳಗ್ಗೆ ಬಾಗಿಲಿಗೆ ಬಂದ ಹಂತಕ ಚಾಕು ಇರಿದು ಎಸ್ಕೇಪ್ ಆಗಿದ್ದಾನೆ. ಇತ್ತ ಬೆಂಗಳೂರಲ್ಲಿ ಶೋಕಿಯ ಸಾಲ ತೀರಿಸೋದಕ್ಕೆ ಮನೆಯ ಮಾಲಕಿಯನ್ನ ಕೊಂದ ಸುಂದರಿಯೊಬ್ಬಳು ಹಂತಕಿ ಪಟ್ಟವನ್ನ ಪಡೆದಿದ್ದಾಳೆ. ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿ ಸ್ವಾತಂತ್ರ್ಯದ ಕೂಗು ಹಬ್ಬಿದೆ. POKಯಲ್ಲಿ ಭಾರತದ ತ್ರಿವರ್ಣದ ರಂಗು ಕಾಣಿಸ್ತಾ ಇದೆ. ಈ ಹೊತ್ತಲ್ಲೇ ಕೇಂದ್ರ ಗೃಹ ಸಚಿವ ಅಮಿತ್ ಶಾ POK ವಶಕ್ಕೆ ಪಡೆಯುವ ಘೋಷಣೆ ಮಾಡಿದ್ದಾರೆ. ಇನ್ನು ಕೈ ನಾಯಕನ ಆಟಂ ಬಾಂಬ್ ಬೆದರಿಕೆಗೆ ಗುದ್ದು ಕೊಟ್ಟಿದ್ದಾರೆ. ನ್ಯೂಸ್ ಫಸ್ಟ್, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.